ನಮ್ಮ KPTCL ಎಸ್ಕಾಂ ನೌಕರರು ವೇಜ್ ರಿವಿಷನ್ ಡಿಮಾಂಡ್ ಮಾಡಿದರು. ನಮ್ಮ ಮಂತ್ರಿಗಳು ಮತ್ತು ಅವರು ಸುದೀರ್ಘವಾಗಿ 2-3 ದಿವಸ ಚರ್ಚೆಯನ್ನು ಮಾಡಿ ಒಂದು ತೀರ್ಮಾನಕ್ಕೆ ಬಂದಿದ್ದೇವೆ. ಅವರಿಗೆ 20% ವೇಜ್ ರಿವಿಷನ್ ಮಾಡೋದಕ್ಕೆ ನಾನು ಒಪ್ಕೊಂಡಿದ್ದೀನಿ. ಇವತ್ತು ಆಜ್ಞೆಯನ್ನು ಹೊರಡಿಸ್ತಾ ಇದ್ದೆ. ಎರಡನೇದಾಗಿ ಟ್ರಾನ್ಸ್ಪೋರ್ಟ್ ಇಲಾಖೆಯ ನೌಕರರು 3-4 ವರ್ಷದಿಂದ ಆಗಿಲ್ಲ, ಅದು ಆಗಬೇಕು ಅಂತ ಬೇಡಿಕೆ ಇತ್ತು. ಅದು ಕೂಡ ನಮ್ಮ ಸಚಿವರು ರಾಮ್ಲು ಅವರು ಮತ್ತು ಅಧಿಕಾರಿಗಳು 2-3 ಸುತ್ತಿನ ಚರ್ಚೆ ಆದಮೇಲೆ ಅವರಿಗೆ 15% ವೇಜ್ ರಿವಿಷನ್ ಕೊಡಬೇಕು ಅಂತ ನಾವು 15% ಹೆಚ್ಚಿಗೆ ಕೊಡಬೇಕು ಅಂತ ತೀರ್ಮಾನವನ್ನು ಮಾಡಿದ್ದೇನೆ. ಇವೆರಡೂ ಆಜ್ಞೆ ಇವತ್ತು ಹೊರಡ್ತದೆ. ಈಗ ಸಾಮಾನ್ಯವಾಗಿ ಬೇಸಿಗೆ ಕಾಲದಲ್ಲಿ ಈ ಥರದ ಅಲ್ಲಲ್ಲಿ ಆಗ್ತಾಯಿದೆ. ಅದಕ್ಕೆ ನಾನು PCCF ಅವರೆಲ್ಲ ಹೇಳಿದ್ದೇನೆ, ಒಂದು ಆ್ಯಕ್ಷನ್ ಪ್ಲ್ಯಾನ್ ಮಾಡಿ ಎಲ್ಲೆಲ್ಲಿ ಸಾಧ್ಯತೆ ಇದೆ ಅಲ್ಲಲ್ಲಿ ಅದಕ್ಕೆ ಪೂರ್ವವಾಗಿ ತಯಾರಿ ಮಾಡ್ಕೊಳ್ಳೋದಕ್ಕೆ ಮತ್ತು ಈ ಕಾಡ್ಗಿಚ್ಚು ಹರಡದಂತೆ ಕೆಲವು ಕ್ರಮಗಳನ್ನು ತಂದೇ ಆದಂಥ ಕ್ರಮಗಳಿದೆ, ತಾಂತ್ರಿಕ ಕ್ರಮಗಳು, ಅವುಗಳನ್ನು ತೆಗೆಯೋದಕ್ಕೆ ಸೂಚನೆಯನ್ನು ನಾನು ಕೊಟ್ಟಿದ್ದೇನೆ. ಮತ್ತು ಎಲ್ಲಿವರೆಗೂ ಏನು ಕಾಡ್ಗಿಚ್ಚಾಗಿದೆ ಅಲ್ಲಿ ನೆನೆಸೋದ್ರಲ್ಲಿ ನಮ್ಮವರೆಲ್ಲರೂ ಕೂಡ ಯಶಸ್ವಿಯಾಗಿದೆ. ನೋಡಿ ನ್ಯಾಷನಲ್ ಹೈವೇ ಬರೋಕ್ಕಿಂತ ಮುಂಚಿದ್ದು ಟೋಲ್ ಅಂತ ಎಲ್ಲರಿಗೂ ಗೊತ್ತಿದೆ. ಜನಸಾಮಾನ್ಯರಲ್ಲ, ಇದು ರಾಜಕೀಕರಣ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಕಾಂಗ್ರೆಸ್ಸಿನ ಅಧ್ಯಕ್ಷ DK ಶಿವಕುಮಾರ್ ಅವರು ಬಳಸುವಂಥ ಭಾಷೆ, ಅವ್ರು ನಡ್ಕೊಂಡಿರುವಂಥ ರೀತಿ ಯಾವುದೇ ಕನ್ನಡಿಗರಿಗೆ ಶೋಭೆ ತರುವಂಥದ್ದಲ್ಲ. ಹೀಗಾಗಿ ನಾವು ಕಾನೂನು ಪ್ರಕಾರ ಏನಿದೆ ಅದನ್ನು ನಾವು ಮಾಡ್ತೇವೆ, ಕಾನೂನು ಬಿಟ್ಟಂತೂ ಮಾಡೋದಿಲ್ಲ. ಭಾಳಷ್ಟು ಸರ್ವಿಸ್ ರೋಡಲ್ಲೇ ಬಿಟ್ಟಿದ್ದೀವಿ, ಅಲ್ಲೆಲ್ಲೂ ಟೋಲ್ ಇಲ್ಲ. ವಿನಾಕಾರಣ ರಾಜಕಾರಣ ಆಗ್ತಾಯಿದೆ ಅಷ್ಟೇ.